ಕರೋನಾ ಎಂಬ ಮಹಾಮಾರಿ ರೋಗಾಣುವಿನಿಂದ ಇಡೀ ಮನುಷ್ಯ ಕುಲವೇ ಗಂಡಾಂತರಕ್ಕೆ ಸಿಲುಕಿಕೊಂಡಿದೆ. ತಮ್ಮ ತಮ್ಮ ಜೀವ ಉಳಿದರೆ ಸಾಕಪ್ಪ ಸಾಕು ಎಂದು ಬಳಲಿ ಬೆಂಡಾಗಿರುವ ಜನರೆಲ್ಲ ಮರಗುತ್ತಾ ಕೊರಗುತ್ತಾ ಇರುವ ಅದೆಷ್ಟೋ ದುರಂತ ನೈಜ ಘಟನೆಗಳು ಕ್ಷಣ ಕ್ಷಣವೂ ನಮ್ಮ ಕಣ್ಮುಂದೆ ನಡೆದು ಹೋಗುತ್ತಿವೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಯಾರಿಗೆ ಯಾರಂಟು ಎರವಿನ ಸಂಸಾರ ನೀರ ಮೇಲಣ ಗುಳ್ಳೆ ನಿಜವಲ್ಲೋ ಹರಿಯೇ ಎಂಬ ದಾಸರ ಪದ ನಮಗೆಲ್ಲ ಇಂದು ಪ್ರತಿಕ್ಷಣ ಎದೆಯಲ್ಲಿ ರಿಂಗಣಿಸತೊಡಗಿದೆ. ಅದು ಜೀವನದ ಪರಮಸತ್ಯವೂ ಕೂಡ ಹೌದು. ಯಾರು ಯಾರಿಗಿಲ್ಲ, ಯಾರು ಯಾರಿಗೆ ಆಗರು. ಕರೋನಾ ಎಂಬ ವೈರಸ್ ಹರಡಿ ಹೆಣಗಳ ರಾಶಿಯನ್ನೇ ಚೆಲ್ಲಿ ಅವುಗಳ ಮೇಲೆ ಕುಳಿತು ರಣಕೇಕೆ ಹಾಕುತ್ತಿರುವಾಗ ಮಾನವ ಮಾತ್ರ ಸುಮ್ಮನೆ ಕೈಕಟ್ಟಿಕೊಂಡು ಬಾಯಿ ಮುಚ್ಚಿಕೊಂಡು ದಿಕ್ಕು ತೋಜದ ಹಡಗಿನಂತಾಗಿ ಈ ರೋಗದಿಂದ ಹೇಗಾದರೂ ಪಾರಾದರೆ ಸಾಕೆಂದು ಪ್ರತಿಕ್ಷಣವೂ ಹರಸಾಹಸ ಪಡುತ್ತಲೇ ಇದ್ದಾನೆ. ಅದೇನೇ ಇರಲಿ, ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಅದೆಷ್ಟೋ ಮಾನವೀಯ ಮೌಲ್ಯವುಳ್ಳ ಜನಸೇವಕರು ತಮ್ಮ ನಿಸ್ವಾರ್ಥ ಸೇವೆಯ ಮೂಲಕ ಮನೆ ಮಾತಾಗಿದ್ದಾರೆ. ಅಂತಹ ಜನಸೇವಕರಲ್ಲಿ ಎದ್ದು ಕಾಣುವ ಕರ್ನಾಟಕದ ಹೆಮ್ಮೆಯ ರಾಜಕಾರಣಿ ಜನಸಾಮಾನ್ಯರ ಪಾಲಿನ ಪರಮಾತ್ಮ, ನಿಸ್ವಾರ್ಥ ಜನಸೇವಕರಾಗಿರುವ ಹೊನ್ನಾಳಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಅವರೇ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು. ಸನ್ಮಾನ್ಯ ಶ್ರೀಯುತರಾದ ಎಂ ಪಿ ರೇಣುಕಾಚಾರ್ಯ ಅವರು ಹೆಚ್ಚು ಕಡಿಮೆ ಇಡೀ ಕರುನಾಡಿಗೆ ಚಿರಪರಿಚಿತವಾಗಿರುವ ಹೆಸರದು. ಸದಾ ಒಂದಿಲ್ಲೊಂದು ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಾ ಜನರ ಹೃದಯ ಮಂದಿರದಲ್ಲಿ ಶಾಶ್ವತವಾದ ಸ್ಥಾನವನ್ನು ಗಿಟ್ಟಿಸಿಕೊಂಡಿರುವ ಹೆಮ್ಮೆಯ ಜನಸೇವಕ. ಇವರು ತಮ್ಮ ಕ್ಷೇತ್ರದಲ್ಲಿ ಜನರ ರಕ್ಷಣೆಗೆ ಟೊಂಕ ಕಟ್ಟಿಕೊಂಡು ನಿಂತಿರುವ ಪರಿಕಂಡರೆ ನಿಜಕ್ಕೂ ಆಶ್ಚರ್ಯದ ಜೊತೆಗೆ ಹೆಮ್ಮೆ ಎನಿಸದೆ ಇರಲಾರದು. ಸನ್ಮಾನ್ಯ ಶ್ರೀಯುತ ಎಂ ಪಿ ರೇಣುಕಾಚಾರ್ಯ ಅವರು ಮಾಡುತ್ತಿರುವ ಜನಸೇವೆ ನಮ್ಮ ರಾಜ್ಯದ ಎಲ್ಲ ರಾಜಕಾರಣಿಗಳಿಗೆ ಸದ್ಯಕ್ಕೆ ಒಂದು ರೀತಿಯಾದ ಜನಸೇವೆಯ ಪಾಠವೆಂದರೆ ಅದ್ಯಾವ ತಪ್ಪಿಲ್ಲ ಎನಿಸುತ್ತದೆ. ಇವರಂತೆ ಎಲ್ಲ ಶಾಸಕರು ಅವರವರ ಕ್ಷೇತ್ರದ ಜನರ ಆರೋಗ್ಯದ ಕಾಳಜಿ ಬಗ್ಗೆ ಹಾಗೂ ದಿನನಿತ್ಯದ ಬದುಕಿನ ಬಂಡಿಯನ್ನು ಎಳೆಯುವ ಜನಸಾಮಾನ್ಯರಿಗೆಲ್ಲ ಬೆನ್ನೆಲುಬಾಗಿ ನಿಂತುಕೊಂಡು ನಿಷ್ಠಾವಂತರಾಗಿ ಜನಸೇವಾ ಕಾರ್ಯವನ್ನು ಎಲ್ಲ ಪ್ರಕಾರಗಳಲ್ಲಿ ನಿರ್ವಹಿಸಿದ್ದೇ ಆದರೆ ರಾಮರಾಜ್ಯದ ಕನಸು ನನಸಾಗುವುದಂತೂ ಅಷ್ಟೇ ಕಟು ಸತ್ಯವಾದ ಮಾತಿದು. ಸನ್ಮಾನ್ಯ ಶಾಸಕರಾದ ಶ್ರೀಯುತ ಎಂ ಪಿ ರೇಣುಕಾಚಾರ್ಯ ಅವರು ಹಗಲಿರುಳೆನ್ನದೆ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಜನರ ಸೇವೆ ಮಾಡುತ್ತಿರುವುದನ್ನು ನೋಡುತ್ತಿದ್ದರೆ ಅದೊಂದು ಕ್ಷಣ ಪ್ರತಿಯೊಬ್ಬರೂ ಭಾವುಕರಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅತ್ಯಂತ ನಿಷ್ಕಲ್ಮಶ ಹೃದಯವಂತಿಕೆ, ನೇರ ದಿಟ್ಟವಾದ ನಡೆ, ಮೇಲ್ನೋಟಕ್ಕೆ ಹೊರಟು ಮಾತೆನಿಸಿದರೂ ಹೃದಯದ ತುಂಬ ಪ್ರೀತಿಯ ಕಲರವ ಎದ್ದು ಕಾಣುತ್ತದೆ. ಅವರ ಕ್ಷೇತ್ರದ ಪ್ರತಿಯೊಬ್ಬರನ್ನು ಅತಿ ಪ್ರೀತಿಪೂರ್ವಕವಾಗಿ ನಗೆ ಚಟಾಕಿಯನ್ನು ಹಾರಿಸುತ್ತಾ ಅತಿ ಸಲುಗೆಯಿಂದ ಮಾತನಾಡಿಸುವ ರೀತಿ, ಕಡುಬಡವರನ್ನು ಅಪ್ಪಿಕೊಳ್ಳುವ ನೀತಿ, ಇಡೀ ರಾಜ್ಯದ ಪ್ರತಿಯೊಬ್ಬ ಶಾಸಕರಿಗೆ ಮಾದರಿಯಾದ ಪ್ರತೀತಿಯಾಗಿ ನಿಂತುಕೊಂಡಿದ್ದಾರೆ ಶಾಸಕ ಎಂ ಪಿ ರೇಣುಕಾಚಾರ್ಯ ಅವರು. ಶಾಸಕರು ಎಂದರೆ ಸಾಹುಕಾರ, ಶ್ರೀಮಂತ, ಜನಪ್ರಿಯ, ಅಣ್ಣ, ಬಾಸ್, ಹೀಗೆ ಏನೆಲ್ಲ ಅರ್ಥವಿಲ್ಲದ ಕೆಲಸಕ್ಕೂ ಬಾರದ ಹೆಸರುಗಳಿಂದ ಕರೆಯಿಸಿಕೊಳ್ಳುವ ಹಾಗೂ ಹುಚ್ಚು ಹುಚ್ಚಾಗಿ ವರ್ತಿಸುವ ಹಲವಾರು ಡಾಂಬಿಕ ಶಾಸಕರಿಗಿಂತ ನಾನು ಜನರ ನಾಯಕನಲ್ಲ, ಜನರ ಸೇವಕ. ಅವರ ಸೇವೆ ಮಾಡುವಾಗಲೇ ನನ್ನ ಪ್ರಾಣ ಹೋದರೂ ಸರಿಯೇ ನನ್ನ ಕ್ಷೇತ್ರದ ಜನರೆಲ್ಲ ಸುಖವಾಗಿರಲೇಬೇಕು, ನೆಮ್ಮದಿಯಾಗಿರಬೇಕೆಂದು ಬಯಸುವೆ ಎನ್ನುವ ಶಾಸಕ ಎಂ ಪಿ ರೇಣುಕಾಚಾರ್ಯ ಅವರ ಮನದಾಳದ ಮಾತಿಗೆ ಅವರ ಕಾಯಕವೇ ಉತ್ತರವಾಗಿ ನಿಲ್ಲಬಲ್ಲದು.
ನನ್ನ ಕ್ಷೇತ್ರದ ಜನರೇ ನನ್ನ ಕುಟುಂಬದ ಸದಸ್ಯರು ಅವರಿಗಾಗಿ ಈ ಜೀವ ಮೀಸಲು ನಾನು ಸತ್ತರೂ ಸರಿಯೇ ನನ್ನ ಕ್ಷೇತ್ರದ ಜನರ ಮಡಿಲಲ್ಲಿ ಸಾಯಿವೆ ಎಂದು ಭಾವುಕರಾಗಿ ಮಾಧ್ಯಮದ ಸಂದರ್ಶನವೊಂದಕ್ಕೆ ಹೇಳುವಾಗ ಕೇಳುಗರ ಎದೆಯಲ್ಲಿ ಹೃದಯವಂತ ರೇಣುಕಾಚಾರ್ಯ ಅವರ ಬಗ್ಗೆ ಸಣ್ಣದೊಂದು ಪ್ರೀತಿಯ ಮೊಳಕೆ ಒಡೆಯಲು ಶುರು ಮಾಡಿದೆ ಎಂಬುದಕ್ಕೆ ಇಡೀ ರಾಜ್ಯದ ಜನರ ಮೆಚ್ಚುಗೆಯ ಸುರಿಮಳೆಯೇ ಸಾಕ್ಷಿಯಾಗಿ ನಿಂತಿದೆ ಅಷ್ಟೇ ಯಾಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕೆಲಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಬಾಲಿವುಡ್ ನಟರಿಂದಲೂ ಕೂಡ ಅತ್ಯುತ್ತಮ ಪ್ರತಿಕ್ರಿಯೆ ಕೂಡ ದೊರೆತಿದೆ ಪಕ್ಷ ಭೇದ ಮರೆತು ಹಲವಾರು ಶಾಸಕರು ಮಂತ್ರಿಗಳು ಕೇಂದ್ರ ಸರ್ಕಾರವು ಕೂಡ ಅವರ ಕಾಯಕಕ್ಕೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದಾರೆ ಆದರೆ ಶ್ರೀಯುತ ರೇಣುಕಾಚಾರ್ಯ ಅವರು ಜನಸೇವೆಯೇ ಜನಾರ್ದನನ ಸೇವೆ ಎಂಬ ವಾಕ್ಯದಂತೆ ಅವರು ಮಾತ್ರ ತಮ್ಮನ್ನು ತಾವು ಜನಸೇವೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ರಾಜ್ಯದ ಹಲವಾರು ಜನರೆಲ್ಲ ಈಗ ಇಂತಹ ಒಬ್ಬ ನಿಷ್ಠಾವಂತ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಇಲ್ವಲ್ಲ ಎಂದು ಕೊರಗುವಷ್ಟರ ಮಟ್ಟಿಗೆ ಜನರ ಹೃದಯಕ್ಕೆ ಹತ್ತಿರವಾಗಿರುವ ಏಕೈಕ ಜನಪ್ರಿಯ ಶಾಸಕ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ಕರೋನಾ ಮೊದಲ ಅಲೆಯಲ್ಲಿ ಕೆಲವು ಶಾಸಕರುಗಳು ಅಲ್ಪ ಸ್ವಲ್ಪ ಕಾಣಿಸಿಕೊಂಡಿದ್ದು ಬಿಟ್ಟರೆ ಭಯಾನಕವಾದ ಎರಡನೇ ಅಲೆ ಬಂದಾಗ ಹಲವಾರು ಜನ ಶಾಸಕರು ಕೇವಲ ಅಧಿಕಾರಿಗಳ ಜೊತೆಗೆ ಸಭೆಯಲ್ಲೇ ಕಾಲಹರಣ ಮಾಡಿದ್ದು ಬಿಟ್ಟರೆ ನಿಜಕ್ಕೂ ಬಹುಸಂಖ್ಯಾ ಶಾಸಕರ್ಯಾರು ಜನರ ಕಣ್ಣೊರೆಸುವ ಅವರೆದೆಯಲ್ಲಿ ಧೈರ್ಯವನ್ನು ತುಂಬುವ ಸಾಂತ್ವನ ಹೇಳಲು ಮುಂದೆ ಬರುತ್ತಿಲ್ಲವಲ್ಲ ಎಂಬುದೇ ಕಳವಳಕಾರಿ ಸಂಗತಿಯಾಗಿದೆ ಹಾಗೆಂದ ಮಾತ್ರಕ್ಕೆ ಎಲ್ಲ ಶಾಸಕರು ಮಂತ್ರಿಗಳೇನು ಕೈಕಟ್ಟಿ ಕುಳಿತಿಲ್ಲ ಕೆಲವರು ಅವರವರ ಯೋಜನೆಯಡಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ ಆದರೆ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ತೆಗೆದುಕೊಂಡಿರುವ ಗಟ್ಟಿ ನಿರ್ಧಾರಗಳ ಮುಂದೆ ಅವರೆಲ್ಲ ನಗಣ್ಯ ಎಂಬುದನ್ನು ಅವರೇ ಅವರವರ ಆತ್ಮಾವಲೋಕನ ಮಾಡಿಕೊಂಡರೆ ಸಾಕು ಹಾಗಾದರೆ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ಅದೆಂಥ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಅವರ ಸಾಮಾಜಿಕ ಕಳಕಳಿ ಎಂತಹುದ್ದು ಅವರ ಕ್ಷೇತ್ರದ ಜನರಿಗಾಗಿ ಅವರು ಮಾಡುತ್ತಿರುವ ಹಲವಾರು ಸಾಮಾಜಿಕ ಕೆಲಸಗಳನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುವೆ ಕೇಳಿ ಕರೋನಾ ಮಹಾಮಾರಿಗೆ ದೈಹಿಕವಾಗಿ ಅಷ್ಟೇ ಅಲ್ಲದೆ ಮಾನಸಿಕವಾಗಿ ಕುಗ್ಗಿ ಹೋಗಿರುವ ಹೊನ್ನಾಳಿ ಕ್ಷೇತ್ರದ ಜನರ ಪರಿಸ್ಥಿತಿಯನ್ನು ಕಂಡು ಅಕ್ಷರಶಃ ಕರಗಿ ಕಣ್ಣೀರಾಗಿ ಹೋಗಿದ್ದಾರೆ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ಕಷ್ಟದಲ್ಲಿ ಕಂಗಾಲಾಗಿರುವ ಕ್ಷೇತ್ರದ ಜನತೆಗೆ ದಿನಸಿ ವಸ್ತುಗಳನ್ನು ತಾವೇ ತಮ್ಮ ಹೆಗಲ ಮೇಲೆ ಹೊತ್ತು ಸಾಗಿ ಒಂದೆಡೆ ಸಂಗ್ರಹಿಸಿ ಅವೆಲ್ಲವುಗಳನ್ನು ಜನರ ಮನೆ ಮನೆಗೆ ತಲುಪಿಸುವ ಅವರ ಕಾರ್ಯಕ್ಕೆ ಈಗಾಗಲೇ ಜನರೆಲ್ಲ ಜೈಕಾರವನ್ನು ಹಾಕಿದ್ದಾರೆ ಕ್ಷೇತ್ರದ ಮೂಲೆ ಮೂಲೆಗೂ ತೆರಳಿ ಹಗಲು ರಾತ್ರಿ ಎನ್ನದೆ ಕೋವಿಡ್ ಕೇರ್ ಸೆಂಟರ್ ಹಾಗೂ ಕೋವಿಡ್ ಆಸ್ಪತ್ರೆಯ ವಾರ್ಡ್ಗಳಿಗೆಲ್ಲ ಭೇಟಿ ನೀಡಿ ಕರೋನಾ ಸೋಂಕಿತ ಜನರ ಆರೋಗ್ಯದ ಬಗ್ಗೆ ನಿರಂತರವಾಗಿ ಕಾಳಜಿಪೂರ್ವಕವಾಗಿ ವಿಚಾರಿಸುವ ಪರಿ ಇಡೀ ರಾಜ್ಯದ ಜನರ ಗಮನ ಸೆಳೆದಿದೆ ನಿಜವಾಗಿಯೂ ಆಶ್ಚರ್ಯವೇನೋ ಗೊತ್ತೇ ಕರೋನಾ ಸೋಂಕಿತರು ಎಂಬುದು ತಿಳಿದ ತಕ್ಷಣವೇ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದವರು ಹೆತ್ತವರು ಮಕ್ಕಳು ಸಂಬಂಧಿಕರು ಅಕ್ಕಪಕ್ಕದ ಮನೆಯವರು ಸ್ನೇಹಿತರೆಲ್ಲ ಸೋಂಕಿತರನ್ನು ಭಯಾನಕವಾಗಿ ನೋಡುವ ಇಂಥ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರೇ ಮುಂದೆ ನಿಂತು ಅವರ ಆರೋಗ್ಯದ ಕ್ಷೇಮದ ಬಗ್ಗೆ ವಿಚಾರಿಸಿ ಕರೋನಾ ಬಗ್ಗೆ ಭಯ ಬೇಡ ಎಚ್ಚರಿಕೆ ಇರಲಿ ಎಂದು ಜನರಲ್ಲಿ ಜಾಗೃತಿ ಮೂಡಿಸಿ ಸೂಕ್ತ ಚಿಕಿತ್ಸೆಗೆ ವ್ಯವಸ್ಥೆಯನ್ನು ಮಾಡಿಸುತ್ತಿದ್ದಾರೆ
ಜನರ ಯೋಗಕ್ಷೇಮದ ಜೊತೆಗೆ ನಿಮಗೆಲ್ಲ ಇಲ್ಲಿನ ಸಿಬ್ಬಂದಿ ಸರಿಯಾಗಿ ಸ್ಪಂದಿಸುತ್ತಿದ್ದಾರಾ? ನೀವೆಲ್ಲ ಆರೋಗ್ಯವಾಗಿದ್ದೀರಾ? ಊಟ ವಸತಿ ಚಿಕಿತ್ಸೆ ಎಲ್ಲ ಚೆನ್ನಾಗಿದೆಯಾ? ನಾನು ನಿಮ್ಮ ಜೊತೆಗೆ ಇದ್ದೇನೆ, ಹೆದರಬೇಡಿ. ನಾನು ನಿಮ್ಮ ಮನೆಯ ಮಗ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಹೇಳಿ ಎಂದು ಕೇಳುವಾಗ ಇಂತಹ ಜನಸೇವಕ ಶಾಸಕರು ಇಂದಿನ ರಾಜಕಾರಣದಲ್ಲಿ ಇದ್ದಾರೆ ಎಂಬ ಸಣ್ಣ ಪ್ರಶ್ನೆ ನಮಗೆ ಹಲವಾರು ಬಾರಿ ಕಾಡಿದ್ದು ಇದೆ. ಇದಷ್ಟೇ ಆಗಿದ್ದರೆ ಪರವಾಗಿಲ್ಲ ಬಿಡಿ. ಆದರೆ ಶಾಸಕರಾದ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ಕೋವಿಡ್ ಕೇರ್ ಸೆಂಟರ್ನಲ್ಲೇ ವಾಸ್ತವ್ಯ ಹೂಡಿ ರೋಗಿಗಳ ಆರೈಕೆಯನ್ನು ನೋಡುತ್ತಾ ಅವರ ಬಗ್ಗೆ ಕಾಳಜಿ ವಹಿಸುವ ಪರಿಗೆ ಇಡೀ ರಾಜ್ಯದ ಜನರೇ ಮೂಕವಿಸ್ಮಿತರಾಗಿ ಬಿಟ್ಟಿದ್ದಾರೆ. ಯಾಕೆ ಗೊತ್ತೇ? ಎರಡು ಬಾರಿ ಕೊರೋನಾದಿಂದ ಬಳಲಿದ್ದ ಶಾಸಕ ರೇಣುಕಾಚಾರ್ಯ ಅವರು ಜೀವದ ಹಂಗು ತೊರೆದು ಹೊನ್ನಾಳಿ ಕ್ಷೇತ್ರದ ಜನರಿಗಾಗಿ ಜೀವ ಹೋದರೂ ಸರಿಯೇ, ನನ್ನ ಜನರೇ ನನ್ನ ಜೀವನಾಡಿ ಎಂದು ಮಾರ್ಮಿಕವಾಗಿ ನುಡಿಯುತ್ತಾರೆ. ನನಗೆ ನನ್ನ ಜೀವಕ್ಕಿಂತ ನನ್ನ ಜನರ ಜೀವವೇ ಮುಖ್ಯ ಎಂದು ಹೆಮ್ಮೆಯಿಂದ ಎದೆ ಸಟಿಸಿ ಹೇಳುವಾಗ ರಾಜಕಾರಣಿಯೊಬ್ಬರ ಈ ರೀತಿಯಾದ ಮಾತುಗಳು ಇಡೀ ರಾಜಕೀಯ ಕುಲಕ್ಕೆ ಮಾರ್ಗದರ್ಶಿಯಾಗಿ ನಿಲ್ಲಬಲ್ಲದು. ಕೋವಿಡ್ ಕೇರ್ ಸೆಂಟರ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಕೊರತೆ ಕಂಡುಬಂದರೆ ಆ ಕ್ಷಣಕ್ಕೆ ಎಲ್ಲರನ್ನೂ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡರೂ ಮರುಕ್ಷಣವೇ ಹೃದಯಪೂರ್ವಕವಾಗಿ ಅವರಿಗೆ ಅವರ ಕೆಲಸದ ನಿರ್ವಹಣೆಯ ಬಗ್ಗೆ ಶಾಂತಚಿತ್ತರಾಗಿ ತಿಳಿ ಹೇಳುತ್ತಾರೆ. ಅವರೆಲ್ಲರನ್ನ ಉತ್ಸಾಹಭರಿತರನ್ನಾಗಿ ಮಾಡುತ್ತಾರೆ. ತಮ್ಮದೇ ಆದ ಶೈಲಿಯಲ್ಲಿ ಹಾಸ್ಯಭರಿತ ಮಾತುಗಳ ಮೂಲಕ ಮತ್ತೆ ಪ್ರೇರೇಪಣೆಯನ್ನು ನೀಡುತ್ತಾರೆ. ಅಡುಗೆ ಕೋಣೆಗೆ ತೆರಳಿ ಆಹಾರದ ಸ್ವಚ್ಛತೆಯ ಬಗ್ಗೆ ಗಮನವನ್ನು ನೀಡುತ್ತಾರೆ. ಕೆಲವು ಸಲ ಕೆಲಸಗಾರರಲ್ಲಿ ಉತ್ಸುಕತೆಯನ್ನು ತುಂಬಲು ತಾವೇ ಅಡುಗೆ ಭಟರಾಗಿ ಚಪಾತಿ ಲಟಿಸುತ್ತಾರೆ, ಸಾಂಬಾರು ಅನ್ನ ತಯಾರಿಸಲು ಸಹಕಾರ ನೀಡುತ್ತಾರೆ. ಸೋಂಕಿತರನ್ನು ಮಾನಸಿಕವಾಗಿ ಕುಗ್ಗಲು ಬಿಡಬಾರದೆಂಬ ಕಾರಣಕ್ಕೆ ಅವರಲ್ಲಿ ಮನೋಬಲವನ್ನು ಹೆಚ್ಚಿಸಲು, ಸದಾ ಸಂತಸದಿಂದ ನೋಡಿಕೊಳ್ಳಲು ಧೈರ್ಯಗೆಡಬಾರದೆಂಬ ಕಾರಣಕ್ಕೆ ಸಂಗೀತ ಸಂಜೆಯಂತಹ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಸೋಂಕಿತರಲ್ಲಿ ಆತ್ಮಸ್ಥೈರ್ಯವನ್ನು ದುಪ್ಪಟ್ಟು ಮಾಡುತ್ತಿದ್ದಾರೆ. ಅದಷ್ಟೇ ಅಲ್ಲದೆ ಕನ್ನಡದ ಗೀತೆಗಳಿಗೆ ಸೋಂಕಿತರೊಂದಿಗೆ ತಾವು ಕೂಡ ಟಪ್ಪಂಗುಚ್ಚಿ ಹೆಜ್ಜೆಯನ್ನು ಹಾಕುತ್ತಾ ಸೋಂಕಿತರ ಮನದಲ್ಲಿ ಧೈರ್ಯವನ್ನು ತುಂಬಿ ನಾನು ಕೂಡ ಸದಾ ನಿಮ್ಮೊಂದಿಗೆ ಇರುವೆ ಎಂಬ ದಿವ್ಯ ಸಂದೇಶವನ್ನು ಸ್ಪಷ್ಟವಾಗಿ ಸಾರಿದ್ದಾರೆ, ಸಾರುತ್ತಲೇ ಇದ್ದಾರೆ. ಶಾಸಕರಾದ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರ ಜೊತೆಗೆ ಅವರ ಧರ್ಮಪತ್ನಿಯವರು ಕೂಡ ಅವರೊಂದಿಗೆ ಹೆಜ್ಜೆಯನ್ನು ಹಾಕುತ್ತಾ ಜನರ ಸೇವೆಯನ್ನು ಗೈಯುತ್ತಾ ಹೊನ್ನಾಳಿ ಕ್ಷೇತ್ರದ ಮನೆಮಗಳಾಗಿ ಹೊರಹೊಮ್ಮಿದ್ದಾರೆ. ಇಡೀ ಅವರ ಕುಟುಂಬವೇ ಕ್ಷೇತ್ರದ ಜನರ ಹಿತಾಸಕ್ತಿಯನ್ನು ಬಯಸುತ್ತಾ ಸೇವೆಗೈಯುತ್ತಿರುವುದು ನಿಜಕ್ಕೂ ಸಂತಸದ ವಿಷಯವಾಗಿದೆ. ಸೋಂಕಿತರೆಲ್ಲ ಗುಣಮುಖರಾದ ಮೇಲೆ ಅವರಿಗೆ ಹಣ್ಣು ಹಂಪಲುಗಳನ್ನು ನೀಡಿ ಪುಷ್ಪ ವೃಷ್ಟಿಯನ್ನು ಮಾಡುವ ಮೂಲಕ ಜನರಿಗೆಲ್ಲ ಆತ್ಮಸ್ಥೈರ್ಯ ತುಂಬುವ ಕಾರ್ಯವಂತೂ ಅತ್ಯದ್ಭುತ. ಗುಣಮುಖರಾದ ಮೇಲೆ ಹಲವಾರು ಜನರೆಲ್ಲ ಅವರ ಪಾದಕ್ಕೆ ಎರಗಿ ಅಳುವ ದೃಶ್ಯವಂತೂ ಕ್ಷೇತ್ರದ ಜನರೊಂದಿಗೆ ಅವರಿಗಿರುವ ಅವಿನಾಭಾವ ಬಾಂಧವ್ಯ ಎದ್ದು ಕಾಣುತ್ತದೆ. ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರ ಮಾನವೀಯತೆಗೆ ಸಾಕ್ಷಿಯಾಗಿ ನಿಲ್ಲಬಲ್ಲ ಮತ್ತೊಂದು ಮನಕಲಕುವ ಘಟನೆಯೊಂದನ್ನು ನಿಮ್ಮ ಮುಂದೆ ಹೇಳುವೆ, ಕೇಳಿಯೇ. ಸೋಂಕಿತ ಸಾಫ್ಟ್ವೇರ್ ಇಂಜಿನಿಯರ್ ಯುವಕನೊಬ್ಬ ತೀರಿಕೊಂಡಾಗ ಅವರೂರಿನ ಜನ ಆ ಯುವಕನ ಅಂತ್ಯ ಸಂಸ್ಕಾರವನ್ನು ಮಾಡಲು ಊರಿಗೆ ತರಬೇಡಿ ಎಂದು ಭಯಭೀತರಾಗಿ ಯುವಕನ ಪಾಲಕರಿಗೆ ತಿಳಿಸಿದ್ದರು. ಇದರಿಂದ ಸಂಪೂರ್ಣ ನಲುಗಿ ಹೋಗಿದ್ದ ಕುಟುಂಬಕ್ಕೆ ಹೆಗಲಾಗಿದ್ದು ಮಾತ್ರ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು.
ಎಂಟೆದೆ ಭಂಟ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರು ಸ್ವತಃ ತಾವೇ ಆಂಬ್ಯುಲೆನ್ಸ್ನ ಚಾಲಕರಾಗಿ ಯುವಕನ ಶವವನ್ನು ಹೊತ್ತು ಅವರ ಊರಿಗೆ ತೆರಳಿ ಮುಂದೆ ನಿಂತು ಅಂತ್ಯ ಸಂಸ್ಕಾರ ನೆರವೇರಿಸಿದ ಮಹಾತ್ಮ ಇವರು. ಆಗ ಆ ಯುವಕನ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಶಾಸಕ ರೇಣುಕಾಚಾರ್ಯ ಅವರ ಮಾನವೀಯ ಕಾರ್ಯ ರಾಜ್ಯದ ಜನರ ಹೃದಯಕ್ಕೆ ತಟ್ಟಿಬಿಟ್ಟಿತ್ತು. ಶಾಸಕರ ಕಣ್ಣಂಚಿನಲ್ಲಿ ನೀರು ಜಿನುಗುತ್ತಿತ್ತು. ಅವರ ಕ್ಷೇತ್ರದ ಜನರು ಯಾರೇ ಪ್ರಾಣವನ್ನು ಬಿಟ್ಟರೆ ಸಾಕು ಪುಟ್ಟ ಮಗುವಿನಂತೆ ಕಣ್ಣೀರಾಗಿ ಬಿಡುವ ಅವರ ಮುಗ್ಧತೆ ಜನರನ್ನೆಲ್ಲ ಭಾವನಾತ್ಮಕವಾಗಿ ಕಟ್ಟಿ ಹಾಕಿಬಿಟ್ಟಿದೆ. ಹೀಗೆ ಪಾದರಸದಂತೆ ಕಾರ್ಯನಿರ್ವಹಿಸುವ ಶಾಸಕರಾದ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರ ಸೇವೆಯ ಬಗ್ಗೆ ಹೇಳುತ್ತಾ ಹೋದರೆ ಅವೆಲ್ಲವುಗಳನ್ನು ಬರೀ ಶಬ್ದಗಳಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ ಬಿಡಿ. ಈ ಭೂಮಿ ಮೇಲೆ ತಪ್ಪು ಮಾಡದವರು ಯಾರಿಲ್ಲ ಹೇಳಿ, ಆದರೆ ತಿದ್ದಿ ನಡೆದಾಗಲೇ ಆತ ಮನುಜನಾಗಲು ಸಾಧ್ಯ. ಅಂತಹ ಮನುಷ್ಯತ್ವವುಳ್ಳ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡಿರುವ ಶ್ರೀಯುತ ರೇಣುಕಾಚಾರ್ಯ ಅವರ ಸೇವೆಗೆ ನಾವೆಲ್ಲ ಶರಣು ಹೇಳಲೇಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಒಂದು ಸುಂದರವಾದ ಮಾತಿದೆ, ನಾಲ್ಕು ಮಂದಿ ಕಣ್ಣಾಗಿರುವುದಕ್ಕಿಂತ ನಾಲ್ಕು ಮಂದಿ ಬಾಯಾಗೆ ಇರಬೇಕು ಎಂಬ ಮಾತಿಗೆ ಜೀವಂತ ಸಾಕ್ಷಿಯಾಗಿ ನಿಲ್ಲಬಲ್ಲವರು ಜನರ ಪ್ರೀತಿ ಗಳಿಸಿದ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರಿಗೆ ಒಪ್ಪುತ್ತದೆ. ಸದ್ಯ ರೇಣುಕಾಚಾರ್ಯ ಅವರ ಕಾರ್ಯವೈಖರಿಯ ಶೈಲಿ ಅಥವಾ ನಿಸ್ವಾರ್ಥ ಸೇವೆಯನ್ನು ನಾವೆಲ್ಲ ಪರಿಗಣಿಸಬೇಕಾದರೆ ರಾಜಕೀಯ ಎಂಬ ನಾಲ್ಕಕ್ಷರ ಹೊರಗಿಟ್ಟು ಮಾನವೀಯ ಮೌಲ್ಯಗಳ ನೆಲೆಗಟ್ಟಿನ ಮೇಲೆ ಅಳೆಯಿರಿ. ಅಂದಾಗ ಮಾತ್ರ ಅದಕ್ಕೊಂದು ತೂಕ ಘನತೆ ಶ್ರೇಷ್ಠತೆ ಬಂದೇ ಬರುತ್ತದೆ. ನಿಜವಾಗಿಯೂ ಇವರೊಳಗೊಬ್ಬ ಕಾಯಕ ಯೋಗಿ ಸದಾ ಎಚ್ಚರವಾಗಿದ್ದಾನೆ. ಅದ್ಯಾರು ಏನೇ ಅಂದರೂ ಕೂಡ ಶ್ರೀಯುತ ಎಂಪಿ ರೇಣುಕಾಚಾರ್ಯ ಅವರ ಸೇವೆ ಅನನ್ಯ ಅನುಪಮ, ಜಾತ್ಯತೀತ ಪಕ್ಷಾತೀತ. ಇಂದಿನ ಪ್ರತಿಯೊಬ್ಬ ಶಾಸಕರಿಗೂ ನೀವು ಮಾದರಿಯಾಗಿ ನಿಂತುಕೊಂಡಿದ್ದೀರಿ. ನಿಮ್ಮ ಸೇವೆಯನ್ನು ಈಗಾಗಲೇ ಜನತಾ ಜನಾರ್ದನ ಮೆಚ್ಚಿಕೊಂಡಾಗಿದೆ, ಸರ್ವರು ಅಪ್ಪಿಕೊಂಡಾಗಿದೆ, ರಾಜ್ಯವೇ ಒಪ್ಪಿಕೊಂಡಾಗಿದೆ. ನಿಮ್ಮ ಆದರಣೀಯ ಅನುಕರಣೀಯವಾದ ಸೇವೆ ಸೃಜನಶೀಲತೆಯಿಂದ ಕೂಡಿದೆ. ನಿಮ್ಮ ಸೇವೆಗೆ ಆ ಭಗವಂತ ನೂರಾರು ವರ್ಷಗಳ ಕಾಲ ಆಯುಷ್ಯ ಆರೋಗ್ಯ ಸುಖ ಸಂಪತ್ತು ನೀಡಿ ಹರಸಿ ಹಾರೈಸಲಿ ಎಂದು ಕೇಳಿಕೊಳ್ಳುತ್ತಾ ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಶ್ರೀಧರ್.